ಕರೆಕ್ಟ್ ಹೋಗೋದು ನಂಗೆ ಗೊತ್ತಾಗ್ತಿಲ್ಲ. ನಾನು ರಾತ್ರಿ ಬಂದರೆ ಬಾಯ್ ಬಿಡ್ತಿದ್ದೆ ಅನ್ಸುತ್ತೆ ಇಲ್ಲಿ. ನಾವು ನಮ್ಮ ಮನೆಯವ್ರು ಕಿಡ್ನಾಪ್ ನಮ್ಮ ಮನೇನು ಯಾರು ಏನು ಮಾಡಬೇಕಾಗಿಲ್ಲ, ನಾವೇ ಓಟಿ ಮಾಡಿ ಹೋಗಿ ಹಾಕ್ತಿದ್ವಲ್ಲ. ಸ್ವಲ್ಪ ಇಂತ ಮಾಡುವುದು. ಹೆಂಗೆ ಬೈತೀಯಾ ಏನು ಡಿಸರ್ಟೆಡ್ ಪ್ಲೇಸ್ ಏನೇ ಇದು? ನೋ ಪೀಪಲ್ ಸಮ್ಮನ್ ಕಿಡ್ನಾಪ್ ಮಾಡಿರ್ತೀವಿ ನೋವಂತದ್ದು. ಕ್ಲಬ್ ಮಹಿಂದ್ರ ಇದು ಮಹಿಂದ್ರ ಕ್ಲಬ್ ಮಹಿಂದ್ರ ಅದೇ ಮಹಿಂದ್ರ ಗಾಡಿ ಹತ್ರ. ಹೌದು ನಾವು ಇವನಿಗೆ ಬರೋಕ್ಕಾಗಲ್ಲ ಇಲ್ಲಿ ಅಲ್ವಾ? ಹಿಂಗಿದೆ ನೋಡು, ಜನನೇ ಇರಲ್ಲ ಇಲ್ಲಿ. ನಾವು ಮತ್ತೆ ಅವ್ರು ಯಾರೋ ಸ್ವಲ್ಪ ಜನ ಬಿಟ್ಟರೆ ಯಾರೂ ಇಲ್ಲ ಇಲ್ಲಿ. ಹಾಂ ಹೌದು, ಬಟ್ ಇದು ಡಿಸರ್ಟೆಡ್ ಇದು. ಹೆಂಗೆ ಏನು ನೀರಾಯ್ತಲ್ಲಿ? ನೀನು ನಮ್ಮ ಕ್ಯಾಮ್ರಾ ಬರ್ತಿದ್ದೆ ನಾನು ಯೂಟ್ಯೂಬ್. ಏನಿದು ಗೊತ್ತಿಲ್ಲ ಕಣೆ, ರಿವರ್ ಅನ್ಸುತ್ತೆ. ಹರೇ ರಾಮ ಹರೇ ಕೃಷ್ಣ ಹರೇ ರಾಮ. ಎಲ್ಲ ನಮ್ಮ ಥರ ಬಂದಿರ್ತಾರೆ ಕಣೆ, ಅಷ್ಟೊಂದು ಒಳಗೆ ಬಂದು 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 ಸಾಕಾಗಿ ಯಾಕೆ ಸುಮ್ಮನೆ ಬೇಡದೇ ಇರೋ ತಲೆಗೆ ಒಂದೇ ಬಿಟ್ಟು ವಾಪಸ್ ಹೋಗ್ಬಿಟ್ಟಿರ್ತಾರಲ್ಲ. ಅಲ್ಲೊಂದು ಕಡೆ ಟರ್ನ್ ಆಯ್ತು, ಟರ್ನೇ ಅಲ್ದಲ್ಲ ನೀನು ಅಂತ ಕಡೆ ಅದೆಂಗೆ ಕಾರ್ ಟರ್ನ್ ಆಗುತ್ತೆ ಅನ್ನೋ ನಂಗೆ ಡೌಟು. ಬೀಚಲ್ಲೆಲ್ಲ ಸೇರಿ 1 ಜನ ಇರ್ತಾರೆ, ಅಲ್ಲೊಬ್ಬರು ಅಲ್ಲಿಬ್ಬರು, ಇಲ್ಲಿ ಒಂದು 2 3 ಇಲ್ಲೊಂದು 4 ಜನ ಹುಡುಗರು, ಆಮೇಲೆ ಇಲ್ಲೊಂದು ಫ್ಯಾಮಿಲಿ. ಅಲ್ಲಿ ರೆಡ್ ಫ್ಲಾಗ್ ಇಟ್ಟವ್ರೆ. ರೆಡ್ ಫ್ಲಾಗ್ ಅಂದ್ರೆ ಏನು? ರಾತ್ರಿ ಬಂದಿದ್ರೆ ಪಕ್ಕ ಬಾಯ್ ಬಿಟ್ಕೊಂಡಿದ್ರಲ್ಲ ಇಬ್ರು. ಹಾಂ ಏನು ಗೋವನ್ ಬ್ರಿಡ್ಜಾ? ಹೌದು ಹೌದು. ಏನು ದಾರ ಕಟ್ಟಕ್ಕವ್ರೆ? ಅವನಾರ ಕುಡಿದಾರೆ ಶಿಲ್ಪ.